ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಸೂರ್ಯನ 12 ಹೆಸರುಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ, ವೇದಗಳಲ್ಲಿ ಮತ್ತು ಇತರೆ ಗ್ರಂಥಗಳಲ್ಲಿ ಸೂರ್ಯನ 12 ಹೆಸರುಗಳನ್ನು ಉಲ್ಲೇಖಿಸಲಾಗಿದೆ. ಈ 12 ಹೆಸರುಗಳು ಸೂರ್ಯದೇವನ ಸ್ವಭಾವ ಮತ್ತು ಗುಣಲಕ್ಷಣಗಳನ್ನು ಒಳಗೊಂಡಿದೆ. ಭಾನುವಾರವನ್ನು ಸೂರ್ಯದೇವರ ಆರಾಧನೆಯ ದಿನವೆಂದು ಪರಿಗಣಿಸಲಾಗಿದೆ. ಸೂರ್ಯದೇವರನ್ನು ಪ್ರತ್ಯಕ್ಷ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯನನ್ನು ಗ್ರಹಗಳ ರಾಜ್ಯ ಮತ್ತು ಆತ್ಮದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆತ್ಮವಿಶ್ವಾಸ ದುರ್ಬಲವಾಗಿರುವ ವ್ಯಕ್ತಿಗಳಿಗೆ ಸೂರ್ಯದೇವರನ್ನು ಪೂಜಿಸಲು ಸಲಹೆ ನೀಡುತ್ತಾರೆ. ಸೂರ್ಯದೇವನ ಪೂಜೆಯಲ್ಲಿ ಯಾವೆಲ್ಲ 12 ಹೆಸರುಗಳನ್ನು ಜಪಿಸಬೇಕು ನೋಡೋಣ. ಅವುಗಳ ಅರ್ಥಗಳನ್ನು ತಿಳಿಯೋಣ. ಆದಿತ್ಯ ಭಗವಾನ್ ಸೂರ್ಯ ಋಷಿ ಕಶ್ಯಪ ಮತ್ತು ಅದಿತಿಯ ಮಗನಾಗಿರುವುದರಿಂದ ತಾಯಿ ಅದಿತಿಯ ನಂತರ ಸೂರ್ಯದೇವನಿಗೆ ಆದಿತ್ಯ ಎಂದು ಹೆಸರಿಸಲಾಗಿದೆ. ಆದಿತ್ಯ ಪದದ ಅರ್ಥವೇನೆಂದರೆ ಬಾಂಧವ್ಯ ಮತ್ತು ಅಸಹ್ಯಕ್ಕಿಂತ ಮೇಲಿರುವ ಮತ್ತು ಯಾರೂ ನಿಯಂತ್ರಿಸಲು ಸಾಧ್ಯವಿಲ್ಲದ ಅರ್ಥವನ್ನು ನೀಡುತ್ತದೆ. 2. ದಿನಕರ ದಿನದ ಅಧಿಪತಿ ಅಥವಾ ದಿನವು ಸೂರ್ಯನಿಂದ ಪ್ರಾರಂಭವಾಗುವುದರಿಂದ ಸೂರ್ಯನನ್ನು ದಿನಕರ ಎಂದು ಕರೆಯುತ್ತಾರೆ. ಈ ಪದವು ದಿನ ಅರ್ಥವನ್ನು ಸೂಚಿಸುತ್ತದೆ. ಸೂರ್ಯನು ದಿನವಿಡೀ ತನ್ನ ಕಿರಣಗಳ ಮೂಲಕ ಸಕಲ ಜೀವ ಸಂಕುಲವನ್ನು ರಕ್ಷಿಸುತ್ತಾನೆ. 3. ಹೆಸರು ದಿವಾಕರ ದಿವಾಕರ ಎಂದರೆ ರಾತ್ರಿ ಅಥವಾ ಕತ್ತಲೆಯ ನಾಶಕ, ಅಂದರೆ ಕತ್ತಲು ಬಂದ ಕೂಡಲೇ ಕತ್ತಲನ್ನು ಶಮನ ಮಾಡುವವನೇ ದಿವಾಕರ. ಕತ್ತಲನ್ನು ಕಳೆದು ಬೆಳಕನ್ನು ನೀಡುವವನು ಸೂರ್ಯ. 4. ಭಾನು ಭಾನು ಎಂದರೆ ಅಂತಹ ಅಲೌಕಿಕ ತೇಜಸ್ಸು, ಅದು ಎಲ್ಲರಿಗೂ ಪ್ರಯೋಜನಕಾರಿಯಾಗಿದೆ. ಈ ಅಲೌಕಿಕ ಪ್ರಕಾಶದಿಂದಾಗಿ ಸೂರ್ಯನನ್ನು ಭಾನು ಎಂದು ಕರೆಯುತ್ತಾರೆ. ಈ ಅಲೌಕಿಕ ಬೆಳಕು ಪ್ರತಿಯೊಂದು ಜೀವರಾಶಿಗೂ ಜೀವನವನ್ನು ನೀಡುತ್ತದೆ. 5. ರವಿ ಬ್ರಹ್ಮಾಂಡ ಪ್ರಾರಂಭವಾದ ದಿನ ಭಾನುವಾರ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ವಾರವು ಭಾನುವಾರದಿಂದ ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯನನ್ನು ರವಿ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. 6. ಪ್ರಭಾಕರ ಪ್ರಭಾ ಎಂದರೆ ಮುಂಜಾನೆ ಮತ್ತು ಕರ ಎಂದರೆ ಜಗತ್ತಿನಲ್ಲಿ ಸೂರ್ಯನು ಇರುವ ಸಮಯ. ಹಾಗಾಗಿ ಅವರನ್ನು ಪ್ರಭಾಕರ ಎಂದು ಕರೆಯುತ್ತಾರೆ. ಮುಂಜಾನೆ ಜಗತ್ತಿನಲ್ಲಿ ಇರುವ ಸೂರ್ಯನನ್ನು ಪ್ರಭಾಕರ ಎಂದು ಕರೆಯಲಾಗುತ್ತದೆ. 7. ರಶ್ಮಿ ಮಾತೆ ಇದರಲ್ಲಿ 2 ಪದಗಳಿವೆ. ಇದರಲ್ಲಿ ರಶ್ಮಿ ಎಂದರೆ ಬೆಳಕು ಮತ್ತು ಮಾತೆ ಎಂದರೆ ಕಿರಣ. ಅಂದರೆ ಅದರೊಳಗೆ ಸಾವಿರಾರು ಬೆಳಕಿನ ಕಿರಣಗಳಿವೆ. ಅದನ್ನು ಸೂರ್ಯ ಎಂದು ಕರೆಯಲಾಗುತ್ತದೆ. ರಶ್ಮಿ ಮಾತೆ. 8. ಭುವನೇಶ್ವರ ಇದರ ಅರ್ಥ ಭೂಮಿಯ ಅಧಿಪತಿ. ಭೂಮಿಯು ಸೂರ್ಯನ ಗ್ರಹ, ಆದ್ದರಿಂದಲೇ ಸೂರ್ಯನನ್ನು ಭುವನೇಶ್ವರ ಎಂದು ಕರೆಯುತ್ತಾರೆ. ಭೂಮಿ ಮತ್ತು ಸೂರ್ಯನ ನಡುವಿನ ಸಂಬಂಧವನ್ನು ನಿರೂಪಿಸುವುದಕ್ಕೆ ಸೂರ್ಯನನ್ನು ಭುವನೇಶ್ವರ ಎಂದು ಕರೆಯಲಾಗುತ್ತದೆ. 9. ಸವಿತಾ ಸವಿತಾ ಎಂದರೆ ಸೃಷ್ಟಿಸುವವಳು ಎಂದರ್ಥ. ಜಗತ್ತಿನಲ್ಲಿ ಬೆಳಕನ್ನು ಸೃಷ್ಟಿಸುವುದರಿಂದ ಸೂರ್ಯನನ್ನು ಸವಿತಾ ಎಂದು ಕರೆಯಲಾಗುತ್ತದೆ. ಜಗತ್ತಿನ ಮೇಲೆ ಬೀಳುವ ಬೆಳಕಿನ ಕಿರಣವು ಸೂರ್ಯನಿಂದ ಸೃಷ್ಟಿಯಾಗಿರುತ್ತದೆ. ಆದ್ದರಿಂದ ಸೂರ್ಯನನ್ನು ಸವಿತಾ ಎಂದು ಕರೆಯುತ್ತಾರೆ. 10. ಸೂರ್ಯ ಸೂರ್ಯ ಎಂದರೆ ಪ್ರಯಾಣ ಮಾಡುವವನು. ಭಗವಾನ್ ಸೂರ್ಯ ಯಾವಾಗಲೂ ಪ್ರಪಂಚದಾದ್ಯಂತ ಪ್ರಯಾಣಿಸುತ್ತಿರುತ್ತಾನೆ. ಆದ್ದರಿಂದ ಅವನನ್ನು ಸೂರ್ಯ ಎಂದು ಕರೆಯಲಾಗುತ್ತದೆ. ಸೂರ್ಯನ ಚಲಿಸುವಿಕೆಯಿಂದಾಗಿ ರಾತ್ರಿ ಮತ್ತು ಹಗಲಿನ ವ್ಯತ್ಯಾಸವು ಉಂಟಾಗುತ್ತದೆ. 11. ಸಪ್ತ ಸತಿ ಭಗವಾನ್ ಸೂರ್ಯ 7 ಕುದುರೆಗಳ ರಥವನ್ನು ಹೊಂದಿರುತ್ತಾನೆ ಮತ್ತು ಈ ರಥದ ಮೇಲೆ ಕುಳಿತು ಸವಾರಿಯನ್ನು ಮಾಡಿರುತ್ತಾನೆ. ಆದ್ದರಿಂದ ಸೂರ್ಯನ ಹಲವು ಹೆಸರುಗಳಲ್ಲಿ ಸಪ್ತ ಸತಿ ಕೂಡ ಒಂದಾಗಿದೆ.
ಹನ್ನೆರಡು ಆದಿದೇವ. ವೇದಗಳ ಪ್ರಕಾರ ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಭಾನುವಾರದಂದು ಬ್ರಹ್ಮಾಂಡದ ಪ್ರಾರಂಭದಿಂದಾಗಿ ಅವನಿಗೆ ಆದಿದೇವ ಎಂಬ ಹೆಸರು ಇದೆ. ಆದಿ ಎಂದರೆ ಆರಂಭ ಎಂಬುದಾಗಿ, ಹಾಗಾಗಿ ಸೂರ್ಯದೇವನು ಬ್ರಹ್ಮಾಂಡದ ಆರಂಭದ ದೇವ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನೋಡಿದರಲ್ವಾ ಸೂರ್ಯದೇವನ ಹನ್ನೆರಡು ಹೆಸರುಗಳು ಮತ್ತು ಅವುಗಳ ಅರ್ಥವನ್ನು ತಿಳಿದುಕೊಂಡಿದ್ದೀರಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೂ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಒತ್ತಿದರೆ ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.